ನಮಸ್ಕಾರ ವೀಕ್ಷಕರೇ. ವೀಕ್ಷಕರೇ, ನಟ ದರ್ಶನ್ ರೇಣುಕಾಸ್ವಾಮಿ ಹತ್ಯೆ ಪ್ರಕರಣದ ನಂತರದಲ್ಲಿ ಎಲ್ಲವನ್ನ ಕಳೆದುಕೊಳ್ಳುವಂತಹ ಪರಿಸ್ಥಿತಿಗೆ ಬಂದು ನಿಂತಿದ್ದಾರೆ. ಒಂದು ಕಡೆ ದರ್ಶನ್ ಅವರ ಅಭಿಮಾನಿಗಳಿಗೆ ಮುಜುಗರ ಉಂಟಾಗಿದೆ. ಅವರು ಸಹ ತಲೆ ತಗ್ಗಿಸುವಂತಹ ಪ್ರಕರಣವೊಂದರಲ್ಲಿ ದರ್ಶನ್ ಅವರು ಸಿಲುಕಿಕೊಂಡಿದ್ದಾರೆ. ಅತ್ತ ದರ್ಶನ್ ಅವರ ಕುಟುಂಬವು ಸಹ ಅವರಿಂದ ಅಂತರವನ್ನ ಕಾಯ್ದುಕೊಂಡಿದ್ದಾರೆ. ಅವರನ್ನು ಭೇಟಿಯಾಗುವುದಕ್ಕೆ ಈವರೆಗೆ ಯಾರೂ ಬಂದಿಲ್ಲ. ಒಂದು ಕಡೆ ದರ್ಶನ್ ಅವರು ಚಿಕ್ಕ ವಯಸ್ಸಿನಲ್ಲೇ ತಂದೆಯನ್ನು ಕಳೆದುಕೊಳ್ತಾರೆ. ಇದೀಗ ತಾಯಿಯೂ ಈ ಒಂದು ಪ್ರಕರಣದ ಬಗ್ಗೆ ಮಾತನಾಡ್ತಾ ಇಲ್ಲ, ತಮ್ಮನೂ ಸಹ ಬರ್ತಾ ಇಲ್ಲ, ಹೆಂಡತಿಯೂ ಯಾವುದೇ ರೀತಿಯಾದಂತಹ ಪ್ರತಿಕ್ರಿಯೆ ಇಲ್ಲ. ಸೋಷಿಯಲ್ ಮೀಡಿಯಾದಿಂದಲೇ ಅವರು ಹೊರಹೋಗಿದ್ದಾರೆ. ನಟ ದರ್ಶನ್ ಅವರ ಜೊತೆಯಲ್ಲಿ ಕೊನೆ ಪಕ್ಷ ಮಾತನಾಡಿಸುವಂತಹ ಒಂದು ಪ್ರಯತ್ನವನ್ನು ಕೂಡ ಮಾಡಿಲ್ಲ. ಒಟ್ಟಾರೆಯಾಗಿ ನಟ ದರ್ಶನ್ ಅವರು ಅಕ್ಷರಶಃ ಒಬ್ಬಂಟಿಯಾಗಿದ್ದಾರೆ. ಇನ್ನು ಈ ಒಂದು ಪ್ರಕರಣ ನಟ ದರ್ಶನ್ಗೆ ದೊಡ್ಡ ಮಟ್ಟದ ಕಂಟಕವನ್ನು ತಂದಿಟ್ಟಿದೆ. ಕುಟುಂಬಕ್ಕೂ ಸಹ ದೊಡ್ಡ ಮಟ್ಟದ ಆಘಾತವನ್ನು ನೀಡಿದೆ, ಪೆಟ್ಟನ್ನು ನೀಡಿದೆ. ಸದ್ಯ ದರ್ಶನ್ ರವರನ್ನು ಭೇಟಿಯಾಗುವುದಕ್ಕೆ ಯಾವುದೇ ಸದಸ್ಯರು ಬಂದಿಲ್ಲ. ಪ್ರಕರಣ ಸಂಬಂಧ ದರ್ಶನ್ ಬಗ್ಗೆ ಪ್ರತಿಕ್ರಿಯೆ ನೀಡುವುದಕ್ಕೆ ನಿರಾಕರಿಸಿದ್ದಾರೆ. ಮೊನ್ನೆಯಷ್ಟೇ ದರ್ಶನ್ ಮಗ ವಿನೀಶ್ ಒಂದು ಪೋಸ್ಟನ್ನು ಹಾಕಿಕೊಂಡಿದ್ರು. ಇದರಲ್ಲಿ ತಂದೆಯ ಬಗ್ಗೆ ಕೆಟ್ಟದಾಗಿ ಮಾತನಾಡೋರ ಬಗ್ಗೆ, ತನ್ನ ಬಗ್ಗೆ ಕೆಟ್ಟದಾಗಿ ಮಾತನಾಡೋರ ಬಗ್ಗೆ ಪ್ರತಿಕ್ರಿಯಿಸಿದ್ರು. ಈಗಾಗಲೇ ಸೋಷಿಯಲ್ ಮೀಡಿಯಾಗಳಲ್ಲಿ ದರ್ಶನ್ ವಿರುದ್ಧವಾಗಿ ಭಾರೀ ಆಕ್ರೋಶ ವ್ಯಕ್ತವಾಗ್ತಾ ಇದೆ. ಇದರ ಜೊತೆಗೆ ವಿನೇಶ್ಗೂ ಕೂಡ ಹಲವು ಬೆದರಿಕೆಗಳು ಬರ್ತಾ ಇದೆ, ನಿಂದನೆಯ ಒಂದಷ್ಟು ಕಮೆಂಟ್ಗಳು ಬರ್ತಾ ಇದೆ. ಈ ಬಗ್ಗೆ ವಿನೇಶ್ ಅವರು ಪ್ರತಿಕ್ರಿಯೆಯನ್ನು ನೀಡಿದರು, ಆಕ್ರೋಶವನ್ನು ಹೊರಹಾಕಿದ್ರು. ಇದೀಗ ಇದೇ ವಿನೇಶ್ ತಂದೆಯಂದಿರ ದಿನದಂದು ತಂದೆ ದರ್ಶನ್ ಅವರನ್ನು ನೆನೆದು ಭಾವುಕರಾಗಿದ್ದಾರೆ. ಕೊಲೆ ಪ್ರಕರಣದಲ್ಲಿ ಬಂಧನ ಆಗಿರುವಂತಹ ದರ್ಶನ್ ಅವರನ್ನು ನೆನೆದು ಮಗ ವಿನೇಶ್ ಈಗ ಬಿಕ್ಕಿ ಬಿಕ್ಕಿ ಕಣ್ಣೀರಿಡುತ್ತಿದ್ದಾರೆ. ಮತ್ತೊಂದು ಕಡೆ ಮಗ ಈ ರೀತಿಯ ಪ್ರಕರಣದಲ್ಲಿ ಭಾಗಿಯಾಗಿರೋದಕ್ಕೆ, ಪ್ರಕರಣದಲ್ಲಿ ಮಗ ಎಸಗಿದ ಕ್ರೌರ್ಯಕ್ಕೆ ತಾಯಿ ಮೀನಾ ತೂಗುದೀಪ್ ಅವರು ಶಾಕ್ ಆಗಿದ್ದಾರೆ. ಕುಟುಂಬದ ಪರಿಸ್ಥಿತಿ ಹೇಳ ತೀರದಾಗಿದೆ. ಆ ಎಲ್ಲದರ ಬಗ್ಗೆ ಒಂದು ವರದಿ ಇದೆ ನೋಡೋಣ. ಅದಕ್ಕೂ ಮುನ್ನ ವೀಕ್ಷಕರೇ, ರೇಣುಕಾಸ್ವಾಮಿ ಹತ್ಯೆ ಪ್ರಕರಣದಲ್ಲಿ ಅಪರಾಧಿಗಳಿಗೆ ಕಠಿಣವಾದಂತಹ ಶಿಕ್ಷೆ ಆಗಲೇಬೇಕು ಅಂತ ನೀವು ಸಹ ಆಗ್ರಹಿಸೋದಾದರೆ ತಪ್ಪದೆ ಈ ವಿಡಿಯೋವನ್ನು ಲೈಕ್ ಮಾಡುವ ಮೂಲಕವಾಗಿ ನಿಮ್ಮ ಅಭಿಪ್ರಾಯವನ್ನು ತಿಳಿಸಿ. ಹಾಗೆ ಪ್ರಕರಣದ ಕುರಿತಾಗಿ ಪಿನ್ ಟು ಪಿನ್ ಮಾಹಿತಿಗಾಗಿ ತಪ್ಪದೆ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ವೀಕ್ಷಕರೇ, ರೇಣುಕಾಸ್ವಾಮಿ ಪ್ರಕರಣದಿಂದಾಗಿ ದರ್ಶನ್ ಕುಟುಂಬದ ಮೇಲೆ ತೀವ್ರ ಪರಿಣಾಮ ಬಿದ್ದಿದೆ. ಕೆಲವೇ ದಿನಗಳ ಹಿಂದೆ ತಂದೆ ಕುರಿತಾಗಿ ಪೋಸ್ಟ್ ಮಾಡಿದ್ದ ದರ್ಶನ್ ಪುತ್ರ ವಿನೀಶ್ ಇದೀಗ ಮತ್ತೆ ಫಾದರ್ಸ್ ಡೇಗೆ ಭಾವುಕರಾಗಿ ಮಾತನಾಡಿದ್ದಾರೆ. ಜೂನ್ 16 ವಿಶ್ವ ತಂದೆಯಂದಿರ ದಿನ. ಈ ಸಂದರ್ಭದಲ್ಲಿ ದರ್ಶನ್ ಪುತ್ರ ವಿನೀಶ್ ಸೋಷಿಯಲ್ ಮೀಡಿಯಾದಲ್ಲಿ ತಂದೆಯಂದಿರ ದಿನದ ಶುಭ ಕೋರಿದ್ದಾನೆ. ಹ್ಯಾಪಿ ಫಾದರ್ಸ್ ಡೇ ಅಪ್ಪ, ನಾನು ನಿಮ್ಮನ್ನ ಬಹಳ ಮಿಸ್ ಮಾಡಿಕೊಳ್ತಿದ್ದೀನಿ. ಐ ಲವ್ ಯು, ಯಾವಾಗಲೂ ನೀವೇ ನನ್ನ ಹೀರೋ ಅಂತ ವಿನೇಶ್ ಇನ್ಸ್ಟಾಗ್ರಾಮ್ ಸ್ಟೋರಿಯಲ್ಲಿ ಬರೆದುಕೊಂಡಿದ್ದಾರೆ. ಸದ್ಯ ಅವರ ಅಕೌಂಟ್ ಪ್ರೈವೇಟ್ ಮೋಡ್ನಲ್ಲಿದೆ. ಅಂದರೆ ವಿನೇಶ್ ತಮ್ಮ ಆಪ್ತ ಬಳಗಕ್ಕೆ ಮಾತ್ರ ಕಾಣಿಸಿಕೊಳ್ಳುವ ರೀತಿಯಲ್ಲಿ ಆ ಒಂದು ಸ್ಟೋರಿಯನ್ನು ಬರೆದುಕೊಂಡಿದ್ದಾರೆ. ಇದಕ್ಕೂ ಮೊದಲು ಸಹ ದರ್ಶನ್ ಬಂಧನ ಆದ ನಂತರದಲ್ಲಿ ಪುತ್ರ ವಿನೇಶ್ ಅವರು ಪ್ರತಿಕ್ರಿಯೆಯನ್ನು ನೀಡಿದರು. ನನ್ನ ತಂದೆಯ ಬಗ್ಗೆ ಕೆಟ್ಟ ಕಮೆಂಟ್ಗಳನ್ನು ಮಾಡಿ ಅಶ್ಲೀಲ ಭಾಷೆಯಲ್ಲಿ ನಿಂದಿಸಿದ್ದಕ್ಕೆ ನಿಮಗೆಲ್ಲ ಧನ್ಯವಾದಗಳು ಅಂತ ಆಕ್ರೋಶವನ್ನು ಹೊರಹಾಕಿದರು. ಜೊತೆಗೆ, ನಾನು 15 ವರ್ಷದ ಬಾಲಕ, ನನಗೂ ಭಾವನೆಗಳಿವೆ ಎಂಬುದನ್ನು ನೀವು ಪರಿಗಣಿಸಲೇ ಇಲ್ಲ. ಇಂತಹ ಕೆಟ್ಟ ಸಮಯದಲ್ಲಿ ನನ್ನ ತಂದೆ ತಾಯಿಯ ಜೊತೆಗೆ ನಿಮ್ಮ ಬೆಂಬಲದ ಅಗತ್ಯವಿದೆ. ನೀವು ನನಗೆ ಶಾಪ ಹಾಕೋದ್ರಿಂದ ಯಾವುದೇ ಬದಲಾವಣೆ ಆಗೋದಿಲ್ಲ ಅಂತ ತಂದೆಯ ಬಂಧನ, ಜನರ ಆಕ್ರೋಶ, ಕೆಟ್ಟ ಕಮೆಂಟ್ಗಳ ಬಗ್ಗೆ ವಿನೇಶ್ ತೂಗುದೀಪ ಅವರು ಬೇಸರದ ಪೋಸ್ಟ್ ಒಂದನ್ನು ಮಾಡಿದ್ರು. ಮಕ್ಕಳ ವಿಚಾರವಾಗಿಯೂ ಸಾಕಷ್ಟು ಚರ್ಚೆಗಳು ನಡೀತಾ ಇದೆ. ಪ್ರಕರಣದ ವಿಚಾರವೇ ಬೇರೆ ಆಗುತ್ತೆ, ಇಲ್ಲಿ ತಂದೆ ಹಾಗೆ ಮಗನ ನಡುವಿನ ಬಾಂಧವ್ಯವೇ ಬೇರೆ ಆಗುತ್ತೆ. ಅದರಲ್ಲೂ ದರ್ಶನ್ ಅವರು ಇನ್ನೂ ಸಹ ಆರೋಪಿ ಸ್ಥಾನದಲ್ಲಿದ್ದಾರೆ ಹೊರತು ಅಪರಾಧಿಯಲ್ಲ. ಆ ಒಂದು ಪ್ರಕರಣ ತನಿಖೆಯ ಹಂತದಲ್ಲಿದೆ, ಇನ್ನೂ ಸಹ ಅಪರಾಧ ಸಾಬೀತಾಗಿಲ್ಲ. ಅಪರಾಧ ಸಾಬೀತಾದರೂ ಸಹ ದರ್ಶನ್ ಅವರ ಪಾತ್ರ ಎಷ್ಟರ ಮಟ್ಟಿಗಿದೆ, ಪ್ರಕರಣದಲ್ಲಿ ಅವರು ತೊಡಗಿಸಿಕೊಂಡಿರುವಂತಹ ಪ್ರಮಾಣ ಕೂಡ ಬಹುಮುಖ್ಯ ಆಗುತ್ತೆ. ಆದರೆ ಓರ್ವ ನಟ ಈ ರೀತಿಯಾದಂತಹ ಕೃತ್ಯದಲ್ಲಿ ಭಾಗಿಯಾದಾಗ ಸಹಜವಾಗಿಯೇ ಜನರಿಂದ ಒಂದು ರೀತಿಯ ಆಕ್ರೋಶ ಮೂಡುತ್ತೆ. ಬಹಳ ಕೆಟ್ಟ ಕೆಟ್ಟ ಕಮೆಂಟ್ಗಳು ಸಹ ಬರುತ್ತೆ. ಇದು ಆರೋಪಿ ಸ್ಥಾನದಲ್ಲಿ ನಿಂತವರ ಕುಟುಂಬದಲ್ಲಿ ಮಕ್ಕಳು ಇದ್ದಂತಲ್ಲಿ ಅವರ ಮೇಲೂ ಸಹ ಪರಿಣಾಮ ಬೀರುತ್ತೆ. ಸದ್ಯ ವಿನೀಶ್ ಅವರ ವಿಚಾರದಲ್ಲೂ ಕೂಡ ಅದೇ ಆಗ್ತಿರುವಂಥದ್ದು. ಇನ್ನು ಮತ್ತೊಂದು ಕಡೆ ಈಗಾಗಲೇ ದರ್ಶನ್ ನಡತೆಯಿಂದಾಗಿ ತೀವ್ರ ನೊಂದಿರುವಂತಹ ದರ್ಶನ್ ತಾಯಿ ಮೀನಾ ತೂಗುದೀಪ್ ಅವರು ಇದೀಗ ತೀವ್ರ ಆಘಾತಕ್ಕೆ ಒಳಗಾಗಿದ್ದಾರೆ. ದರ್ಶನ್ ಅವರು ಬಂಧನ ಆದ ದಿನದಿಂದಲೂ ಅವರು ಮನೆಯೊಳಗೇ ಇದ್ದಾರೆ, ಹೊರಗಡೆ ಬರೋದಕ್ಕೂ ಮನಸ್ಸು ಮಾಡ್ತಾ ಇಲ್ಲ. ಬಂಧನದ ವಿಚಾರ, ಕೊಲೆ ಪ್ರಕರಣ ಇವೆಲ್ಲವನ್ನು ಕೇಳಿ ಆಘಾತಕ್ಕೆ ಒಳಗಾಗಿ ಅವರು ಕಣ್ಣೀರಿಡುತ್ತಿದ್ದಾರೆ. ಆ ನೋವನ್ನು ತಮ್ಮಲ್ಲೇ ಇಟ್ಟುಕೊಂಡು ಮನೆಯೊಳಗೆ ಕೊರಗುತ್ತಿದ್ದಾರೆ. ಯಾರೊಂದಿಗೂ ಅವರು ಮಾತನಾಡೋದಕ್ಕೆ ಬಯಸ್ತಾ ಇಲ್ಲ. ಈ ಒಂದು ಆಘಾತ, ನೋವಿನಿಂದ ಜರ್ಜರಿತರಾಗಿರುವಂತಹ ಅಜ್ಜಿಯನ್ನು ಸಂತೈಸೋದಕ್ಕೆ ಮೊಮ್ಮಗ ಚಂದನ್ ಅವರು ಮೈಸೂರಿಗೆ ಆಗಮಿಸಿದ್ದಾರೆ. ಮತ್ತೊಬ್ಬ ಪುತ್ರ ದಿನಕರ್ ಬಳಿಯಲ್ಲಿ ಮೀನಾ ಅವರು ತಮ್ಮ ನೋವನ್ನು ತೋಡಿಕೊಂಡಿದ್ದಾರೆ. ಸದ್ಯ ಮನೆಯೊಳಗಿರುವಂತಹ ದರ್ಶನ್ ತಾಯಿ, ಸಹೋದರ ಹಾಗೆ ಕುಟುಂಬಸ್ಥರು ಒಳಗಿನಿಂದ ಗೇಟ್ಗೆ ಬೀಗವನ್ನು ಹಾಕಿದ್ದಾರೆ.
ಇತ್ತ ವಿಜಯಲಕ್ಷ್ಮಿಯವರು ಸೋಷಿಯಲ್ ಮೀಡಿಯಾದಿಂದಲೇ ದೂರವಾಗಿದ್ದಾರೆ. ಈಗಾಗಲೇ ಸಾಕಷ್ಟು ಆಕ್ರೋಶ ಕೇಳಿ ಬಂತು. ಸೋಷಿಯಲ್ ಮೀಡಿಯಾಗಳಲ್ಲಿ ದರ್ಶನ್ ವಿರುದ್ಧವಾಗಿ, ಅವರ ಕುಟುಂಬದ ವಿರುದ್ಧವಾಗಿ ಕಮೆಂಟ್ಗಳು ಬರೋದಕ್ಕೆ ಶುರುವಾಯಿತು. ತಕ್ಷಣವೇ ವಿಜಯಲಕ್ಷ್ಮಿಯವರು ಈ ಒಂದು ಪ್ರಕರಣದಿಂದಾಗಿ ಮನನೊಂದು ತಮ್ಮ ಸೋಷಿಯಲ್ ಮೀಡಿಯಾ ಅಕೌಂಟನ್ನೇ ಡಿಲೀಟ್ ಮಾಡಿದ್ದಾರೆ. ಮತ್ತೊಂದು ವಿಚಾರ ಅಂತ ಹೇಳಿದ್ರೆ, ನಟ ದರ್ಶನ್ ಅವರು ತಮ್ಮ ತಾಯಿಯ ಜೊತೆಗೂ ಜಗಳವನ್ನು ಮಾಡಿಕೊಂಡಿದ್ದಾರೆ ಅನ್ನುವಂತಹ ಮಾಹಿತಿ ಇದೆ. ದಿನಕರ್ ಜೊತೆಗೂ ಮನಸ್ತಾಪವನ್ನು ಹೊಂದಿದ್ದಾರೆ. ಅದಲ್ಲದೆ ಪತ್ನಿ ವಿಜಯಲಕ್ಷ್ಮಿಯವರಿಗೂ ಹಲ್ಲೆಯ ನಂತರದಲ್ಲಿ ಪತಿ ಪತ್ನಿ ನಡುವೆ ಆರಂಭದಲ್ಲಿ ಇದ್ದಂತಹ ಆ ಒಂದು ಬಾಂಧವ್ಯ ಈಗಿಲ್ಲ. ಒಟ್ಟಾರೆಯಾಗಿ ನೋಡ್ತಾ ಇದ್ರೆ ದರ್ಶನ್ ಅವರ ಜೊತೆಯಲ್ಲಿ ಸದ್ಯ ಯಾರೂ ಇಲ್ಲ ಅಂತಲೇ ಹೇಳ್ಬೋದು. ಆದರೆ ಮಗ ವಿನೀಶ್ ಮಾತ್ರ ತಂದೆಯ ಪರವಾಗಿ ನಿಂತಿದ್ದಾರೆ, ತಂದೆಗೆ ಬೆಂಬಲವಾಗಿ ನಿಂತಿದ್ದಾರೆ. ಅದನ್ನು ಅವರು ನೇರವಾಗಿ ಬಂದು ಪ್ರತಿಕ್ರಿಯೆ ನೀಡೋದಕ್ಕೆ ಆಗದೇ ಇದ್ದರೂ ಸಹ ಸೋಷಿಯಲ್ ಮೀಡಿಯಾದಲ್ಲಿ ತಮ್ಮ ತಂದೆಯ ಪರವಾಗಿ ಪೋಸ್ಟ್ಗಳನ್ನು ಹಂಚಿಕೊಂಡಿದ್ದಾರೆ. ಕೆಟ್ಟ ಕೆಟ್ಟ ಕಮೆಂಟ್ಸ್ಗಳಿಗೆ ಎಲ್ಲದಕ್ಕೂ ಅವರು ತಕ್ಕ ಉತ್ತರವನ್ನು ಕೊಡ್ತಿದ್ದಾರೆ. ಇನ್ನು ಪವಿತ್ರಾಗೌಡ ಅವರ ವಿಚಾರವಾಗಿ ನಟ ದರ್ಶನ್ ಅವರು ಜೈಲು ಪಾಲಾಗಿರುವಂಥದ್ದು ವಿಜಯಲಕ್ಷ್ಮಿ ಅವರಿಗೆ ಮತ್ತಷ್ಟು ನೋವನ್ನು ಕೊಡ್ತಾ ಇದೆ. ಒಂದು ಕಡೆ ಪತಿಯ ಬಂಧನ ವಿಚಾರ ನೋವು ಕೊಡ್ತಾ ಇದೆ, ಮತ್ತೊಂದು ಕಡೆ ತಮಗೆ ಆಗಿ ಬರದಂತಹ ಪವಿತ್ರಾಗೌಡ ಅವರ ವಿಚಾರವಾಗಿ ಇಂತಹದೊಂದು ರಾದಾಂತ ಆಗಿರೋದು, ಅದರಲ್ಲಿ ದರ್ಶನ್ ಅವರು ಸಿಲುಕಿಕೊಂಡಿರುವುದು ಮತ್ತಷ್ಟು ನೋವನ್ನು ಕೊಡ್ತಾ ಇದೆ. ಇನ್ನು ನಟ ದರ್ಶನ್ ಅವರು ಬಹಳ ಚಿಕ್ಕ ವಯಸ್ಸಿನಲ್ಲೇ ತಮ್ಮ ತಂದೆಯನ್ನು ಕಳೆದುಕೊಳ್ತಾರೆ. ನಿಮ್ಮೆಲ್ಲರಿಗೂ ಗೊತ್ತಿರುವಂತೆ ಚಿತ್ರರಂಗದಲ್ಲಿ ಯಾವುದೇ ಗಾಡ್ ಫಾದರ್ ಇಲ್ಲದೆ ದರ್ಶನ್ ಅವರು ಬೆಳೆದಿರುವಂಥದ್ದು. ಲೈಟ್ ಬಾಯ್ ಆಗಿ ಕೆಲಸವನ್ನು ಶುರು ಮಾಡಿ ಅವರು ಚಿತ್ರರಂಗದಲ್ಲಿ ಒಬ್ಬ ದೊಡ್ಡ ಹೀರೋ ಆಗಿ ಗುರುತಿಸಿಕೊಂಡಿದ್ದಾರೆ. ಆದರೆ ದುಡುಕಿನ ನಿರ್ಧಾರದಿಂದ ಅಥವಾ ಕೆಲವೊಂದಷ್ಟು ತಪ್ಪುದಾರಿಗಳಿಂದಾಗಿ ಇವತ್ತು ಅವರು ಎಲ್ಲವನ್ನ ಕಳೆದುಕೊಳ್ಳುವಂತಹ ಪರಿಸ್ಥಿತಿಗೆ ಬಂದು ನಿಂತಿದ್ದಾರೆ. ಇನ್ನು ಬಹಳ ದೊಡ್ಡ ಮಟ್ಟದಲ್ಲಿ ಅವರನ್ನ ಫಾಲೋ ಮಾಡುವಂತಹ ಒಂದಷ್ಟು ಜನ ಅಭಿಮಾನಿಗಳಿದ್ರು. ಅವರ ಚಿತ್ರ ಅಂತ ಹೇಳಿದ್ರೆ ಅದು ಖಂಡಿತವಾಗ್ಲೂ ಬ್ಲಾಕ್ ಬಸ್ಟರ್ ಹಿಟ್ ಆಗುತ್ತೆ, ಅಷ್ಟರ ಮಟ್ಟಿಗೆ ಒಂದು ಫ್ಯಾನ್ ಬೇಸ್ ಹೊಂದಿರುವಂತಹ ನಟ. ಆದರೆ ಈಗ ಈ ಒಂದು ಪ್ರಕರಣದ ನಂತರದಲ್ಲಿ ಅಭಿಮಾನಿಗಳು ಸಹ ತಲೆ ತಗ್ಗಿಸುವಂತಾಗಿದೆ. ಅವರು ಸಹ ಮುಜುಗರವನ್ನು ಅನುಭವಿಸುತ್ತಿದ್ದಾರೆ. ಇನ್ನು ಆ ಅಭಿಮಾನಿಗಳ ಸಂಖ್ಯೆಯಲ್ಲಿ ಈ ಪ್ರಕರಣದ ನಂತರದಲ್ಲಿ ಇಳಿಮುಖ ಆಗೋದ್ರಲ್ಲಿ ಯಾವುದೇ ಅನುಮಾನ ಇಲ್ಲ. ಸಿನಿಮಾ ಕೆರಿಯರ್ಗೂ ಸಹ ಇದು ಹೊಡೆತವನ್ನು ನೀಡುವಂತಹ ಸಾಧ್ಯತೆಗಳಿದೆ. ಈ ಹಿಂದೆ ಸಾರಥಿ ಸಿನಿಮಾ ಸಂದರ್ಭದಲ್ಲಿ ಪತ್ನಿ ವಿಚಾರವಾಗಿ ಜೈಲು ಪಾಲಾಗಿದ್ರು. ಆಗ ಅವರ ಅಭಿಮಾನಿಗಳ ಸಂಖ್ಯೆ ಎಷ್ಟು ದೊಡ್ಡದಾಗಿತ್ತು ಅನ್ನೋದು ನೀವೆಲ್ಲರೂ ಗಮನಿಸಿದ್ರಿ. ಎಲ್ಲರೂ ಅಂದುಕೊಂಡಿದ್ರು ದರ್ಶನ್ ಅವರ ಸಿನಿಮಾ ಕೆರಿಯರ್ ಇಲ್ಲಿಗೆ ಮುಗಿಯಿತು ಅಂತ. ಆದರೆ ಸಾರಥಿ ಸಿನಿಮಾ ಬ್ಲಾಕ್ ಬಸ್ಟರ್ ಆಗುತ್ತೆ. ಇನ್ನು ಸದ್ಯಕ್ಕೆ ಸಿಕ್ಕಿರುವಂತಹ ಮಾಹಿತಿ ಪ್ರಕಾರವಾಗಿ ಇನ್ನು 3-4 ತಿಂಗಳ ಒಳಗಾಗಿ ನಟ ದರ್ಶನ್ ಈ ಒಂದು ಪ್ರಕರಣದಿಂದ ಹೊರಬರ್ತಾರೆ. ಅವರಿಗೆ ಜಾಮೀನಾಗುವಂತಹ ಸಾಧ್ಯತೆ ಇದೆ ಎನ್ನಲಾಗಿದೆ. ಹೀಗಾಗಿ ಅವರ ಬಿಡುಗಡೆಯ ನಂತರದಲ್ಲಿ ಅವರ ಸಿನಿಮಾಗಳು ಯಾವುದಾದ್ರೂ ರಿಲೀಸ್ ಆದರೆ ಆ ನಂತರದಲ್ಲಿ ಆ ಸಿನಿಮಾದ ಪರ್ಫಾರ್ಮೆನ್ಸ್ ಯಾವ ರೀತಿ ಇರುತ್ತೆ ಅದರ ಮೇಲೆ ಎಲ್ಲವೂ ನಿರ್ಧಾರ ಆಗುತ್ತೆ. ಇನ್ನು ಪ್ರಕರಣದಲ್ಲಿ ಆಗಿರುವಂತಹ ಒಂದಷ್ಟು ಹೊಸ ಬೆಳವಣಿಗೆಯನ್ನು ಗಮನಿಸೋದಾದರೆ, ನಿನ್ನೆ ಮಧ್ಯರಾತ್ರಿ ನಟ ದರ್ಶನ್ ಅವರನ್ನು ಭದ್ರತೆಯೊಂದಿಗೆ ಅವರ ಮನೆಗೆ ಕರೆದುಕೊಂಡು ಹೋಗಲಾಗಿದೆ. ಅಲ್ಲಿ ಸಾಕ್ಷಿಗಾಗಿ ಪೊಲೀಸರು ಮಹಜರನ್ನು ನಡೆಸಿದ್ದಾರೆ. ಬೆಂಗಳೂರಿನ ರಾಜರಾಜೇಶ್ವರಿ ನಗರದಲ್ಲಿ ಐಡಿಯಲ್ ಹೋಮ್ ಟೌನ್ಶಿಪ್ನಲ್ಲಿರುವಂತಹ ದರ್ಶನ್ ಅವರ ಮನೆಗೆ ಪೊಲೀಸರು ಕರೆದುಕೊಂಡು ಹೋಗಿದ್ದಾರೆ. ಈ ಪ್ರಕ್ರಿಯೆ ಯಾಕೆ ಅಂದರೆ, ರೇಣುಕಾ ಸ್ವಾಮಿ ಹತ್ಯೆ ಬಳಿಕ ನಟ ದರ್ಶನ್ ಅವರು ನೇರವಾಗಿ ತಮ್ಮ ಮನೆಗೆ ಹೋಗಿದ್ದರು. ಬಳಿಕ ಸ್ನಾನ ಮಾಡಿದ್ರು, ಮನೆಗೆ ಹೋಗಿ ಬಂದಿರೋ ಕಾರಣಕ್ಕಾಗಿ ಈಗ ಪೊಲೀಸರು ಅಲ್ಲಿಯೂ ಸಹ ಮಹಜರು ಪ್ರಕ್ರಿಯೆಯನ್ನು ನಡೆಸಿದ್ದಾರೆ. ಅಷ್ಟು ಮಾತ್ರವಲ್ಲದೆ ಕೆಲವು ಸಾಕ್ಷ್ಯಗಳನ್ನು ಸಹ ಕಲೆ ಹಾಕಲಾಗಿದೆ. ದರ್ಶನ್ ಕೃತ್ಯ ನಡೆದಂತಹ ದಿನ ಧರಿಸಿದ್ದ ಬಟ್ಟೆಗಳು ಸೇರಿದಂತೆ ಕೆಲವು ವಸ್ತುಗಳನ್ನು ಜಪ್ತಿ ಮಾಡಿಕೊಳ್ಳಲಾಗಿದೆ. ಸಿಸಿಟಿವಿಯಲ್ಲಿ ಸೆರೆಯಾಗಿರುವ ದೃಶ್ಯಾವಳಿಗಳಿಗೂ ಅಂದು ದರ್ಶನ್ ಧರಿಸಿದ್ದ ಬಟ್ಟೆಗೂ ಹೋಲಿಕೆ ಮಾಡಲಾಗುತ್ತೆ. ಅವತ್ತು ದರ್ಶನ್ ಸ್ನಾನಕ್ಕೆ ಬಳಸಿದ್ದ ಬಕೆಟ್, ಜಗ್ ಹಾಗೆ ಟವಲ್ಅನ್ನು ಸಹ ವಶಪಡಿಸಿಕೊಳ್ಳಲಾಗಿದೆ ಅನ್ನುವ ಮಾಹಿತಿ ಇದೆ. ಇನ್ನು ಇದೇ ಪ್ರಕರಣದ ತನಿಖಾಧಿಕಾರಿಯಾಗಿದ್ದ ಗಿರೀಶ್ ನಾಯ್ಕ್ ಅವರು ಇದೀಗ ಮರು ನೇಮಕ ಆಗಿದ್ದಾರೆ. ಈ ಒಂದು ಪ್ರಕರಣದ ತನಿಖೆ ಪ್ರಮುಖ ಹಂತಕ್ಕೆ ತಲುಪುವಂತಹ ಹೊತ್ತಿನಲ್ಲಿ ಪ್ರಕರಣದ ತನಿಖೆ ಮಾಡುತ್ತಿದ್ದಂತಹ ತನಿಖಾಧಿಕಾರಿಯನ್ನು ಬದಲಾವಣೆ ಮಾಡಲಾಗಿತ್ತು. ಆದರೆ ಇದೀಗ ಮತ್ತೆ ಪ್ರಕರಣದ ತನಿಖಾಧಿಕಾರಿಯಾಗಿದ್ದ ಇನ್ಸ್ಪೆಕ್ಟರ್ ಗಿರೀಶ್ ನಾಯ್ಕ್ ಅವರನ್ನು ತನಿಖಾ ತಂಡಕ್ಕೆ ಮರು ನೇಮಕ ಮಾಡಿ ರಾಜ್ಯ ಸರ್ಕಾರ ಆದೇಶವನ್ನು ನೀಡಿದೆ. ಇದಿಷ್ಟು ಪ್ರಕರಣದಲ್ಲಿ ಆಗಿರುವಂತಹ ಒಂದಷ್ಟು ಹೊಸ ಬೆಳವಣಿಗೆಯ ಬಗ್ಗೆ. ಹಾಗಾದರೆ ಈ ಒಂದು ವಿಡಿಯೋದ ಬಗ್ಗೆ ನೀವೇನಂತೀರಾ? ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನು ಕಮೆಂಟ್ ಮೂಲಕ ತಿಳಿಸಿ. ಧನ್ಯವಾದಗಳು ವೀಕ್ಷಕರೇ.